ರಾಕ್ಷಸ ರಾಣಿಯರನ್ನು ಆಸ್ಥಾನಕ್ಕೆ ಬರಮಾಡು. ಸೇವಕರೇ, ನರ್ತಕಿಯರನ್ನು ಆಸ್ಥಾನಕ್ಕೆ ಬರಮಾಡೆ. ಸ ಪರಿಸನಿದ ಪ ಮಗರಿ ರಿಪ ಮಗರಿ ರಿ ಮ ಪನಿದ ಪರಿಸನಿದ ಪ ಮಗರಿ ರಿಪ ಮಗರಿ ರಿ ಮ ಪನಿ ಮಗರಿ ಸರಿ ಸ ಸನಿದ ಪದ ಪ ಮಗರಿ ಸರಿ ಸ ರಿ ಮ ನಟರಾಜನ ನಾಟ್ಯದ ಒಯಿ ಕರಿಯು ನಟರಾಜನ ನಾಟ್ಯದ ವೈ ಕರಿಯು ನಟರಾಜನ ನಾಟ್ಯದ ರಸಮಯ ನವ ಭಾವ ಸುಗುಣ ಮನೋಹರ ಕುಮಾರ ಇಂದ್ರಜಿತು ರಸಮಯ ನವ ಭಾವ ಸುಗುಣ ಮನೋಹರ ರಸಮಯ ನವ ಭಾವ ಸುಗುಣ ಮನೋಹರ ರಸನ ನಿರಾಸ ಗಣ ವಿಭವ ನಟನ ವಿಲಾಸ ಗಣ ವಿಭವ ನಟನ ವಿಲಾಸ ಮಧುಕೇಶ್ವರ ಸೋಮದರ ಓಂಕಾರ ನಟರಾಜನ ನಾಟ್ಯದ ವೈಖರಿಯು ನಟರಾಜನ ನಾಟ್ಯದ ಎಡೆಗಳು ನೀಡಿ ಪಣಿಗಳು ಆಡಿ ಮುಡಿಯೊಳು ಓಲಾಡಿ ಎಡೆಗಳು ನೀಡಿ ಪಣಿಗಳು ಆಡಿ ಮುಡಿಯೊಳು ಓಲಾಡಿ ಮರುಗವರನಾದ ಡಣ ಡಣ ವಿರಾಜಿತೆ ಡಮರುಗವರನಾದ ಡಣ ಡಣ ವಿರಾಜಿತೆ ಡಮರುಗವರನಾದ ಡಣ ಡಣ ವಿರಾಜಿತೆ ಡಮರುಗವರನಾದ ಡಣ ಡಣ ವಿರಾಜಿತೆ ಗಿರಿಜಯನೋ ಮುದಗೊಳಿಸೆ ಗಿರಿಜಯನೋ ಮುದಗೊಳಿಸೆ ನಸು ನಗೆಯ ಮಧುಕೇಶ್ವರ ಸೋಮದ ಓಂಕಾರ ನಟರಾಜನ ನಾಟ್ಯದ ವೈಖರಿಯು ನಟರಾಜನ ನಾಟ್ಯದ ಸ ಸನಿದ ಪದ ಪ ಮಗರಿ ಸರಿ ಸ ಮಪನಿರಿ ಸನಿದ ಪದ ಪ ಮಗರಿ ಸರಿ ಮಪ ಪದ ಪ ಮಗರಿ ಸನಿದ ಪದ ಪ ಮಪನಿರಿ ಪದ ಪ ಮಗರಿ ಸನಿದ ಪ ಮಗರಿ ರಿ ಮಗ ಸನಿದ ಪ ಮಗರಿ ಸನಿದ ಮಗರಿ ಸನಿದ ಮಗರಿ ರಿ ಮಗ ಸನಿದ ಮಗರಿ ತಗಜನು ತಗದಿಮಿ ತಗಜನು ತಗದಿಮಿ ತಗಜನು ತಗಜನು ತಗದಿಮಿ ತಾಮ್ ತಾಮ್ ತಾ ದಿಮಿತ ಕಜಣು ದಿಮಿತ ಕಜಣು ದಿಮಿತ ಕಜಣು ದಿಮಿತ ಕಜಣು ತಕ ದಿಮಿತ ಕಜಣು ತಕ ದಿಮಿತ ಕಜಣು ದಿಮಿತ ಕಜಣು ತಜ್ಜಂ ತಕಜಂ ತಕಿಟಜಂ ತದಗಿನಕು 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 ತಜ್ಜಂ ತಕಜಂ ತಕಿಟಜಂ ತದಗಿನಕು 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 ತಜ್ಜಂ ತಕಜಂ ತಕಿಟಜಂ ತದಗಿನಕು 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 ತದ್ದಿತ್ ತಕಜಣು ತಾಂ ದಿತ್ ತಕಜಣು ತಾಂ ತಕಜಣು ತಾಂ ಜಣು ತಾಂ ತಾಂ ತದಿಂಗಿನಕು ತಕದಿಂಗಿನಕು ತಕದಿಂಗಿನಕು ತದ್ದಿತ್ ತಕಜಣು ತಾಂ ದಿತ್ ತಕಜಣು ತಾಂ ತಕಜಣು ತಾಂ ಜಣು ತಾಂ ತಾಂ ತದಿಂಗ್
ದಿಮಿದ ಕಜನು ದಿಮಿದ ಕಜನು ದಿಮಿದ ಕಜನು ದಿಮಿದ ಕಜನು ತಕ ದಿಮಿದ ಕಜನು ತಾಂ ಕೆಟ್ಟ ತಕ ದಿನ್ ನಾಂ ತರೆ ಕೆಟ್ಟ ತಕ ದಿನ್ ತಾಂ ಕೆಟ್ಟ ತಕ ದಿನ್ ನಾಂ ದಕಿಟ ತಾಂ ತದಿಂಗಿನ ತಾಂ ಕೆಟ್ಟ ತಕ ದಿನ್ ನಾಂ ದಕಿಟ ತಾಂ ತದಿಂಗಿನ ತಕಿಟ ತಜನ ತದಜನ ತಕಿಟ ತಜನ ತದಜನ ತಕಿಟ ತಜನ ತದಜನ ತಕಿಟ ತಜನ ತದಜನ ತಕದಿ ವಿದ ಕಜನ ತಕದಿ ವಿದ ಕಜನ ತಕಿಟ ತಜನ ತದಜನ ತಕಿಟ ತಜನ ತದಜನ ತಕಿಟ ತಜನ ತಕ ತಕಿಟ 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 ತಕ ವಿದ ಕಜನ ವಿದ ಕಜನ ತಕದಿ ವಿದ ಕಜನ ವಿದ ಕಜನ ತದಿತ್ತ ಕಜನ ತಾಂ ತದಿತ್ತ ಕಜನ ತಾಂ ತದಿತ್ತ ಕಜನ ತಾಂ ನಟರಾಜನ ನಾಟ್ಯದ ವೈಖರಿಯು ನಟರಾಜನ ನಾಟ್ಯದ ರಸಮಯ ನವಭಾವ ಸುಗುಣ ಮನೋಹರ ರಸಮಯ ನವಭಾವ ಸುಗುಣ ಮನೋಹರ ನಟನ ವಿಲಾಸ ಗಣ ವಿಭವ ನಟನ ವಿಲಾಸ ತುಳಸೇಶ್ವರ ಸೋಮದನ ಓಂಕಾರ ನಟರಾಜನ ನಾಟ್ಯದ ವೈಖರಿಯು ನಟರಾಜ ನಾಟ್ಯದ ಮಹಾಪ್ರಭು ಮಹಾಪ್ರಭು ನಳಿನಿ ಗರ್ಭಾಂಡನೆಲ್ಲವಂ ನಳಿನಿ ಗರ್ಭಾಂಡನೆಲ್ಲವಂ ಕರಗತವೆನಿಸಿತ್ತಂ ಮಯೇಂದ್ರಾದಿ ದೇವತೆಗಳೆನ್ನ ಶರಣ ಸೇವೆಯ ಗೈಯಲ್ ಸುರನಾರಿಯರ ನವಗಾನ ನರ್ತನಗಳೀಕ್ಷಿಸುತ್ತ ನಿರುತಂ ಅಮರಸು ಕವಿಲಾಸದಿನ್ಮೆರವ ಈ ರಾವಣಂಗೆ ಸಮರಿಯರೇ ವಿಜಯೇ ಧ್ವಜವ ಮೆರಸಿ ಗೆಲ್ಲಿದೆ ದಶಮುಖನ ಸಿರಿಯ ವಿಜಯೇ ವಿಜಯೇ ಧ್ವಜವ ಮೆರಸಿ ಗೆಲ್ಲಿದೆ ದಶಮುಖನ ಸಿರಿಯ ವಿಜಯೇ ಪ್ರಭಾಪೂರಿತಂ ಪ್ರತಿ ಧ್ವನಿವರಂ ಸೋದರ ಪ್ರಭಾಪೂರಿತಂ ಪ್ರತಿ ಧ್ವನಿವರಂ ಪ್ರಚಂಡ ಪ್ರತಾಪ ಶೋಭಿತಂ ಸದಾ ಶಿವನ ಶುಭ ವಿಭೂತಿ ವಿಲಸಿತ ಸದಾ ಶಿವನ ಶುಭ ವಿಭೂತಿ ವಿಲಸಿತ ಯಶೋ ಭಾಗ್ಯ ನಿಜ ಯಶೋ ಲಾಭ್ಯ ವಿಜಯೇ ಧ್ವಜವ ಮೆರಸಿ ಗೆಲ್ಲಿದೆ ದಶಮುಖನ ಸಿರಿಯ ವಿಜಯೇ ಸಹೋದರ ಕುಂಭಕರ್ಣ ವಿಜಯ ವಧುವ ಕರ ಪಿಡಿದು ನಡೆ ದಶ ದಿಶವ ಗೆಲ್ಲಿದು ನಲಿವೆ ವಿಜಯ ವಧುವ ಕರ ಪಿಡಿದು ನಡೆ ದಶ ದಿಶವ ಗೆಲ್ಲಿದು ನಲಿವೆ ಅಭಿಲ ಲೋಕ ಸರಿ ಸಮಾನ ರೈತಂ ಅಭಿಲ ಲೋಕ ಸರಿ ಸಮಾನ ರೈತಂ ಪ್ರಭುವೆನಿಪ ದಶಮುಖಗೆ ಸರಿ ಸಮರೇ ಪ್ರಭುವೆನಿಪ
ದಶ ಮುಖಗೆ ಸರಿ ಸಮರ ಪ್ರಭುವನಿಪ ದಶ ಮುಖಗೆ ಸರಿ ಸಮರ ವಿಜಯೇ ಧ್ವಜವ ಮೆರಸಿ ಗೆಲ್ಲಿದೆ ದಶಮುಖನ ಸಿರಿಯ ವಿಜಯೇ ನಾನ್ಯಾರು ಕೈಕಸಾದೇವಿ ಸುಪುತ್ರ ಸಾಕ್ಷಾತ್ ಶಂಕರನ ಮೆಚ್ಚಿಸಿ ಆತ್ಮಲಿಂಗವನ್ನೇ ಪಡೆದ ಮಹಾಭಕ್ತ ಮಹಾಬ್ರಾಹ್ಮಣ ಈ ದಶಗಂಟ ರಾವಣ ಅಷ್ಟದಿಕ್ಪಾಲಕರು ಬಂಧಿಸಿ ನವಗ್ರಹಗಳನ್ನು ನನ್ನ ಸಿಂಹಾಸನ ಮೆಟ್ಟಿಲಾಗಿ ಮಾಡಿಕೊಂಡು ಮೆಟ್ಟಿ ಮೆರೆಯುತ್ತಿರುವ ಪ್ರಚಂಡ ರಾವಣ ಮಕರಾಕ್ಷಾದಿ ಮಂತ್ರಿವರ್ಯರೇ, ಅನುಜನಾದ ವಿಭೀಷಣ ಮತ್ತು ವೀರಾದಿ ವೀರ ನನ್ನ ಮಗ ಇಂದ್ರಜಿತು, ಮಹೋದರಾದಿ ದಾನವ ವೀರರೇ, ತ್ರಿಭುವನ ವಿಖ್ಯಾತನಾಗಿ ಲೋಕೇಶ್ವರನಾಗಿ ಮೆರೆಯುತ್ತಿರುವ ಈ ದಶಕಂಠ ರಾವಣ ಸಾರ್ವಭೌಮನ ಪ್ರಬಲ ನಾಮವನ್ನು ಕೇಳಿದರೆ ಅದುರಿ ಬೆದರಿ ಬಂಡಾಗಿ ದಿಕ್ಕೆಟ್ಟು ಪಲಾಯನ ಮಾಡುವರು. ಇನ್ನು ದೇವ ದಾನವ ಮಾನವ ಕೆಂಪುರಿಷಾದಿಗಳು ಈ ರಾವಣೇಶ್ವರಿಗೆ ಸಾಟಿಯಾಗಬಲ್ಲರೆ ಪ್ರಸ್ತ ಮಹಾಪ್ರಭು ರಾವಣೇಶ್ವರ ಸಾಗರಕ್ಕೆ ಸೌಮ್ಯ ಉಂಟೆ, ಆಕಾಶಕ್ಕೆ ಅಂತರ ಉಂಟೆ. ನಿಮ್ಮ ಪರಾಕ್ರಮ ವಿಖ್ಯಾತ ವೈಭವಕ್ಕೆ ಈ ತ್ರಿಭುವನದಲ್ಲಿ ಯಶವಂತರು ಹಾಗೂ ದಿಗ್ವಿಜಯರು ಪ್ರಬಲ ಪರಾಕ್ರಮಿಗಳಾದಂತ ನಿಮ್ಮ ಸರಿ ಸಮಾನವಾಗಿ ಎಲ್ಲ ಬಲ್ಲವರು ಈ ತ್ರಿಭುವನದಲ್ಲಿ ಯಾರು ಇಲ್ಲ ಪ್ರಭು. ಭಲೆ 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 ಪ್ರಸ್ಥ ತಂತ್ರ ವಿಶಾರದ ನೀನು ಜಗತ್ತನ್ನೇ ಒಂದೇ ಸಾರಿ ಅಪೋಷಣೆ ಮಾಡಿಕೊಳ್ಳುವ ಮಹಾಬಲಶಾಲಿ ಕುಂಭಕರ್ಣ, ಭಕ್ತ ಶಿರೋಮಣಿ ವಿಭೀಷಣ, ಮಹಾಮಾಯಾವಿ ಮಹಾಮಾರೀಚ, ಅಜಯರು ವೀರಾದಿ ವೀರರು ಆದ ನನ್ನ ಸುಪುತ್ರ ಇಂದ್ರಜಿತು ಅಕ್ಷಯ ಕುಮಾರ ಇವರನ್ನೊಳಗೊಂಡ ಈ ಲಂಕಾ ಸಾಮ್ರಾಜ್ಯ ಅಧಿಪತಿಯಾದ ಈ ಪ್ರಚಂಡ ರಾವಣನಿಗೆ ಈ ತ್ರಿಭುವನದಲ್ಲಿ ಸರಿಸಾರಿಮಾನಾಗಿ ನಿಲ್ಲಬಲ್ಲ ಧೀರನು ವೀರನು ಅವನಿರುವನು ಪ್ರಾಸ್ತ ರಾವಣೇಶ್ವರ. ಬ್ರಹ್ಮಾಂಡವನಡಗಿ ಕನೀಗಲೇ ಸುರಾಧಿಪನದರದಿಂದಲೇ ಬ್ರಹ್ಮಾಂಡವನಡಗಿ ಕನೀಗಲೇ ಬ್ರಹ್ಮಾಂಡವನಡಗಿ ಕನೀಗಲೇ ಸುರಾಧಿಪನದರದಿಂದಲೇ ಮಾಂಡವನಡಗಿ ಕನೀಗಲೇ ಹರಿಗಳ ತೊರಿದು ಬರದಿ ಬರುವನು ತರಣ ಕರಗುತ್ತ ಕರುಣಿಸುವ ಪ್ರಭಾವನ ನಿಭಾವನ ದರಾಧಿಪನ. ಹರಿಗಳ ತೊರಿದು ಬರದಿ ಬರುವನು ಚರಣ ಕರಗುತ್ತ ಕರುಣಿಸುವ ಪ್ರಭಾವನ ನಿಭಾವನ ದರಾಧಿಪನ. ಬ್ರಹ್ಮಾಂಡವನೊಳಗೆ ಈಗಲೇ ಮಹಾಪ್ರಭು ಸಂದೇಶವೇನು? ಮಾರ್ತಂಡನನ್ನು ಮೀರಿದ ತೇಜಸ್ಸು, ಕುಬೇರಿಗಿದ್ದಲು ಅಧಿಕವಾದ ಐಶ್ವರ್ಯ, ದಂಡಧರನನ್ನು ನಾಚಿಸುವ ದೌರ್ದಂಡ ಬಲವು, ದೇವೇಂದ್ರನನ್ನು ಧಿಕ್ಕರಿಸುವ
ಈ ನಿಸ್ಸಮಾನ ವೈಭವಕ್ಕೆ ಯಾದರಿ ಶರಣಾಗಿ ಗಡಗಡನೆ ನಡುಗುತ್ತಿರುವರು ಪ್ರಭು. ಭಲೆ ಭಲೆ ಪ್ರಾಸ್ತ, ನಿನ್ನ ಪೀಠವನ್ನು ಅಲಂಕರಿಸು. ವೀರಾದಿ ವೀರ, ಶಸ್ತ್ರಾಸ್ತ್ರ ಮಹಾಪಂಡಿತ, ದೇವೇಂದ್ರನ ಗೆದ್ದು ಖ್ಯಾತಿ ಪಡೆದ ಮಹಾಪರಾಕ್ರಮಿ ನನ್ನ ಮಗ ಇಂದ್ರಜಿತು, ನಿನ್ನ ಅಭಿಪ್ರಾಯವೇನು? ಕುಮಾರ, ಶಕ್ತಿ ಬಲದಿಂದ ಮುಗಿಸುವ ಭಕ್ತಿ, ಹಠ ಬಿಡದು ಕಡಿಸುವ ಭಕ್ತಿ. ಕುಮಾರ, ಶಕ್ತಿ ಬಲದಿಂದ ಮುಗಿಸುವ ಭಕ್ತಿ, ಹಠ ಬಿಡದು ಕಡಿಸುವ ಭಕ್ತಿ. ಜನಕ ಕುಮಾರ, ಆ ದೇವತೆಗಳನ್ನ ಪಡಿಸಿ ದಿಕ್ಪಾಲಕರ ದಿಕ್ಕನ್ನು ಕೆಡಿಸಿ. ಜನಕ ಕುಮಾರ, ಆ ದೇವತೆಗಳನ್ನ ಪಡಿಸಿ ದಿಕ್ಪಾಲಕರ ದಿಕ್ಕನ್ನು ಕೆಡಿಸಿ ಹಿಡಿಯುತ್ತಲಿ ಅದಮರನ್ನು ಬಡಿಯುವನು ರಣದೊಳಗೆ. ಜನಕ ಕುಮಾರ, ಹಿಡಿಯುತ್ತಲಿ ಅದಮರನ್ನು ಬಡಿಯುವನು ರಣದೊಳಗೆ. ಹಿಡಿಯುತ್ತಲಿ ಅದಮರನ್ನು ಬಡಿಯುವನು ರಣದೊಳಗೆ. ಶಕ್ತಿ ಬಲದಿಂದ ಮುಗಿಸುವ ಭಕ್ತಿ, ಹಠ ಹಿಡಿದು ಕೆಡಿಸುವ ಭಕ್ತಿ. ಜನಕ ಕುಮಾರ, ಆ ದೇವತೆಗಳ ದರ್ಪವನ್ನು ಅಡಗಿಸಿ ದಿಕ್ಪಾಲಕರನ್ನು ಖಂಡಿಸಿ ಮುನಿಗಳನ್ನು ಸಾದ ಬಡಿದು ಯಜ್ಞಗಳ ಅವಿರ್ಭಾಗಗಳನ್ನು ಮೊರೆದು ಹಾಕಿ ಆ ಕಪ್ಪಿದ ದೇವೇಂದ್ರನನ್ನು ನಮ್ಮ ಲಂಕಾಪಟ್ಟಣದ ಬೊಕ್ಕಸಕ್ಕೆ ಸಿಬ್ಬಂದಿಯಾಗಿರಿಸಿ ಈ ಚತುರ್ಭುವನವನ್ನು ಜನಕ, ಈ ಚತುರ್ಭುವನವನ್ನು ಮುಷ್ಟಿ ಮಾತ್ರದಿಂದ ಹಿಡಿಯುವ ಯಶವಂತರಾದ ನಿಮ್ಮ ಖ್ಯಾತಿ ವೈಭವಕ್ಕೆ ಸರಿಸಾಟಿಯಾದವರು ಈ ತ್ರಿಭುವನದಲ್ಲಿ ಯಾರಿರುವರು ಜನಕ? ಯಾರಿರುವರು? ಭಲೆ ಭಲೆ ಕುಮಾರ, ನಿನ್ನ ಪೀಠವನ್ನು ಅಲಂಕರಿಸು. ಸೋದರ ಕುಂಭಕರ್ಣ, ಇನ್ನು ನಿನ್ನ ಅಭಿಪ್ರಾಯವೇನು? ಮೂರು ಲೋಕಗಳಲ್ಲಿಯೂ ದಿಗ್ವಿಜಯವನ್ನು ಸಾಧಿಸಿ ಅಷ್ಟ ದಿಕ್ಪಾಲಕರನ್ನು ಜಯಿಸಿ ನವಗ್ರಹಗಳನ್ನು ಇನ್ನ ಸಿಂಹಾಸನಕ್ಕೆ ಮೆಟ್ಟಿಲಾಗಿ ಅಲಂಕರಿಸಿ ಸೃಷ್ಟಿಕರ್ತನಾದ ಆ ಬ್ರಹ್ಮದೇವರಿಂದ ಮರಣವಿಲ್ಲದಂತೆ ವರವನ್ನು ಪಡೆದು ಮೃತ್ಯುವನ್ನೆಲ್ಲ ಗೆದ್ದ ಧೀರ ಲಂಕೇಶ್ವರನಲ್ಲವೇ ಅನೇಕ ವರ್ಷಗಳ ಕಾಲ ತಪಸ್ಸನ್ನು ಆಚರಿಸಿ ಲಯಕರ್ತನಾದ
ಆ ಶಂಕರನ್ನೇ ಮೆಚ್ಚಿಸಿದ ಮಹಾಭಕ್ತ ಬ್ರಹ್ಮ ತಿಲೋತ್ಪನ್ನ ಮಹಾಬ್ರಾಹ್ಮಣ ಲೋಕೇಶ್ವರನಲ್ಲವೇ ಅಗ್ರಜ. ಭಲೆ ಭಲೆ ಸಹೋದರ, ನಿನ್ನ ಅದ್ಭುತ ವಾಕ್ಯಗಳನ್ನು ಕೇಳಿ ನನಗೆ ಬಹಳ ಸಂತೋಷವಾಯಿತು. ಇನ್ನು ಪೀಠವನ್ನು ಅಲಂಕರಿಸು. ಅಗ್ರಜ, ಪೀಠದಲ್ಲಿ ಮಂಡಿಸಲು ಸಾಧ್ಯವಿಲ್ಲ. ನನಗೆ ಗಾಢವಾದ ನಿದ್ರೆಯು ಪ್ರಾರಂಭವಾಗಿರುವುದು. ನಾನು ಪುನಃ ಎಚ್ಚರಗೊಳ್ಳುವುದರೊಳಗೆ ಒಂದು ಬಂಡಿ ಮುದ್ದೆ, 2 ಹಂಡ ಮಾಂಸದ ಸಾರು, 100 ಗಡಿಗೆ ಎಂಡ ತಪ್ಪದ ಸಿದ್ಧವಾಗಿರಬೇಕು. ರಾಕ್ಷಸರೇ, ಅರ್ಥವಾಯಿತು? ನಾನಿಂದು ಆನಂದವಾಗಿ ನಿದ್ರಿಸುವೆನು. ನನ್ನ ಮುದ್ದಿನ ಮಗ, ಪ್ರೀತಿಯ ಪುತ್ರ ಅಕ್ಷಯ ಕುಮಾರ, ಜನಕ, ಏನು ನಿನ್ನ ಅಭಿಪ್ರಾಯವೇನು? ಜನಕ, ಈ 3 ಲೋಕಗಳಲ್ಲಿ ನನಗೆ ಸಮರ ಯಾರೂ ಇಲ್ಲ. ಭಲೆ ಭಲೆ ಅಕ್ಷಯ. ಲಂಕೇಶ್ವರ ಸದು, ಏನಿದು ಕ್ರಂದನ? ನನ್ನ ಮುದ್ದಿನ ಸಹೋದರಿ ಶೂರ್ಪನಖಿಯ ಧ್ವನಿಯಂತೆ ಕೇಳುತ್ತಿರುವುದಲ್ಲ. ಎಲೆ ರಾಕ್ಷಸರೇ, ಅದೇನು ಹೋಗಿ ನೋಡಿಕೊಂಡು ಬನ್ನಿ. ಅಣ್ಣ, ತಂಗಿ, ಅದೇನು ಉಳಿ ಉಳಿ? ಅಣ್ಣ, ನಾನು ಎಂತೆ ನೀನೆ ನೀನೆ ನೀನೆ. ಏನು? ಆ ರಾಮನ ಹೆಂಡತಿಯು ನಾನೇ? ಛೈ ಮೂರ್ಖಳೆ, ನಿನಗೇನಾದ್ರೂ ತಲೆ ಕೆಟ್ಟಿರುವುದು ಹೇಗೆ? ಪ್ರಾಸ್ತ ಮಹಾಪ್ರಭು, ಅದೇನು ಸರಿಯಾಗಿ ವಿಚಾರಿಸು. ಶೂರ್ಪನಖ ಅದೇನೆಂದು ಸರಿಯಾಗಿ ಹೇಳು. ಆದಾಯ ಕಣ ನಿಮ್ಮ ಮನೆ ಹಾಳಾಗುವಾಗ ಅಣ್ಣ, ರಾಮ ಲಕ್ಷ್ಮಣರು ನಮ್ಮ ಪಂಚವಟಿಗೆ ಬಂದಿದ್ರು. ನಾನಲ್ಲಿ ಹೋಗಿದ್ದೆ, ನೀವ್ಯಾರು ಅಂತ ಕೇಳಿದ್ಕೆ ನಾನು ಹಿಡ್ಕೊಂಡು ಮೂಗು ಮುಂದಲ್ಲ ಕೂದು ಅವಮಾನ ಮಾಡಿ ಇನ್ನು ಏನೇನೋ ಮಾಡ್ಬಿಟ್ರು ಕಾಣೆಣ್ಣು. ಪ್ರಭು, ಯಾರೋ ಅಂತ? ರಾಮ ಲಕ್ಷ್ಮಣರಂತೆ ನಮ್ಮ ಪಂಚವಟಿಯಲ್ಲಿರುವರಂತೆ. ನಮ್ಮ ಶೂರ್ಪನಖ ಹೋಗಿ ನೀವು ಯಾರು ಎಂದು ಕೇಳಿದಕ್ಕೆ ಅವಳ ಮೂಗು ಮುಂದಲಗಳನ್ನು ಕೊಯ್ದು ಕಳಿಸಿರುವರು ಪ್ರಭು. ಏನು? ಓ ಬಡನರಾದವರು, ಈ ದಶಕಂಠ ರಾವಣ ಸೌರಭನ ತಂಗಿಯನ್ನು ಅಪಮಾನ ಮಾಡಿ ಲಂಕಾ ನಗರಕ್ಕೆ ಕಳಿಸಿರುವರೆ. ಎಂತ ಅಪಮಾನ! ಪಡ ಪಡ ಕೆಡುಕರ ಪಿಡಿಯುತ್ತ ಪಡ ಕಾಡಿ ನೋಡ್ಬಾರೆ. ಪಡ ಪಡ ಕೆಡುಕರ ಪಿಡಿಯುತ್ತ ಪಡ ಕಾಡಿ ನೋಡ್ಬಾರೆ, ಕಾಡಿ ನೋಡ್ಬಾರೆ. ಮೆಟ್ಟುದ ಈಗಲೇ ಯೋಧರಂ ಕೊಟ್ಟುದ ಬರಮಕ್ಕೋದರಂ. ಮೆಟ್ಟುದ ಈಗಲೇ ಯೋಧರಂ ಕೊಟ್ಟುದ ಬರಮಕ್ಕೋದರಂ. ಮೆಟ್ಟುದ ಕೊಟ್ಟುದ ಧಗಧಗಿಸುದೆ, ಮೆಟ್ಟುದ ಕೊಟ್ಟುದ ಧಗಧಗಿಸುದೆ ಕಾಡಿ ನೋಡ್ಬಾರೆ. ಬಡ ಬಡ ಕೆಡುಕರ ಪಿಡಿಯುತ್ತ ಪಡ ಕಾಡಿ ನೋಡ್ಬಾರೆ, ಕಾಡಿ ನೋಡ್ಬಾರೆ. ಏಳು ಏಳು ತಂಗಿ, ಇದಕ್ಕೆ ಕಾರಣವೇನು? ಈಗಲೂ ಹೋಗಿ ಆ ನರದ್ವರನ್ನು ಪುಡಿ ಪುಡಿ ಮಾಡಿ ಧ್ವಂಸ ಮಾಡಿ ಬಿಡುವನು. ಅಣ್ಣ, ಆ ರಾಮ ಲಕ್ಷ್ಮಣರು ನಮ್ ದಂಡ ಕಾಡ್ದಿಂದ ವಾಸ ಮಾಡ್ಕೊಂಡವ್ರ ಕಾರಣ
ನಾನು ಅಲ್ಲಿಗೆ ಹೋಗಿದ್ದೆ, ನೀವ್ಯಾರು ಅಂತ ಕೇಳಿದಕ್ಕೆ ನಾನು ಹಿಡ್ಕೊಂಡು ಮೂಗು ಮುಂದಲ್ಲ ಎಲ್ಲನೂ ಕೂದು ಅವಮಾನ ಮಾಡ್ಬಿಟ್ರು ಕಣಣ್ಣ. ತುಂಬಿದ ಮಾನವ ದ್ರೋಹಿಗಳು ನಮ್ಮ ತಂಗಿಯನ್ನು ಅಪಮಾನ ಮಾಡುವಷ್ಟು ಧೈರ್ಯವೇ ಅವರಿಗೆ. ಏಕೆ ವಿಭೀಷಣ ಈ ಮೌನ? ಭಕ್ತಿಶೀಲರು ಧರ್ಮ ದುರಂಧರಾದ ರಾಮ ಲಕ್ಷ್ಮಣರು ಕಾರಣವಿಲ್ಲದೆ ನಿನ್ನನ್ನು ಈ ರೀತಿ ಹಿಂಸಿಸಿದರೆ ಏಳು ತಂಗಿ, ಅಲ್ಲಿ ಏನ್ ನಡೆಯಿತು? ಅಣ್ಣ, ಕ್ಷಣಾರ್ಧದಲ್ಲಿ ಸಾಕ್ಷಾರು ಜನರನ್ನ ಕೊಲ್ಲಬಲ್ಲ ನಮ್ಮ ಶೂರ್ಪನಖಳನ್ನು ಈ ರೀತಿ ಇರುಪಗೊಳಿಸೋರೆಂದ ಮೇಲೆ ರಾಮ ಲಕ್ಷ್ಮಣರು ಎಂತ ಪರಾಕ್ರಮಿಗಳೆಂದು ಒಂದು ಸಾರಿ ಮೌನವಾಗಿ ಯೋಚಿಸುತ್ತಿದೆ ಅಣ್ಣ. ಸಾಕು ಮಾಡು ವಿಭೀಷಣ, ಈ ನಿನ್ನ ವೈರಿ ಪಕ್ಷಪಾತ. ಹೇಳು, ಮುಂದೇನಾಯ್ತು ಹೇಳು ತಂಗಿ. ಅಣ್ಣ, ನಾನು ವನವಿಹಾರಕ್ಕೆ ಅಂತವ ನಮ್ಮ ತಂಡಕಾರಕ್ಕೆ ಹೋಗಿದ್ದೆ ಕಣ್ಣ. ಅಲ್ಲಿ ರಾಮ ಲಕ್ಷ್ಮಣರಿದ್ರು. ಅವ್ರು ನಾನು ಹಿಡ್ಕೊಂಡು ನನ್ನ ಮದ್ವಾಗು ಅಂತ ಇಬ್ರು ಎಳ್ದಾಡಿ ಹೋಗು ಮುಂದೆಲ್ಲ ಕೂದು ಇನ್ನು ಏನೇನ ಮಾಡ್ಬಿಟ್ರು ಕಣ್ಣ. ನಮ್ಮ ಅಣ್ಣ, ಆ ಕೂಡ್ಲೆ ಅವ್ರು ಮಾಡಿದ ಅವಮಾನ ನಮ್ಮ ಜನಸ್ಥಾನಾಧಿಪತಿಗಳ ಕರದೂಷಣಿಗೆ. ಸಾಕು ಮಾಡು ವಿಭೀಷಣ, ಈ ನಿನ್ನ ಒಣ ವೇದಾಂತ. ತಂಗಿ ಶೂರ್ಪನಖೆ ಅಪಮಾನ, ಸೋದರ ಕರದೂಷಣರ ಮರಣ, ಈ ಅಪಮಾನದ ವಾರ್ತೆ ನನ್ನ ಚಿತ್ತದಲ್ಲಿ ಪ್ರಳಾಗ್ನಂತೆ ಹತ್ತಿ ಬೀಳ್ತಿರುವುದು. ಅಂದ ಮೇಲೆ ಇದಕ್ಕೆ ಪ್ರತಿಕಾರ ಮಾಡಲೇಬೇಕು. ಆಮೇಲೆ ಅಣ್ಣ, ಆಮೇಲೆ ಜನಸ್ಥಾನಾಧಿಪತಿಗಳಾದ ಕರದೂಷಣರಿಗೆ ತಿಳಿಸಿಬಿಟ್ಟೆ ಕಣಣ್ಣ. ಭಲೆ ಭಲೆ, ಒಳ್ಳೆಯ ಕೆಲಸವನ್ನೇ ಮಾಡಿರುವ ತಂಗಿ. ಅವರವರಿಗೆ ಪ್ರಬಲವಾದ ಯುದ್ಧವೇ ನಡೆದಿರಬೇಕಲ್ಲವೇ? ಯುದ್ಧ? ಅದು ಯುದ್ಧವೇನಣ್ಣ? ಪ್ರಾಳಿಯಾಗೋಗ್ಬಿಡ್ತು ಕಣಣ್ಣ. ಆಗದ ಉಂಟೆ. ನಮ್ಮ ಕರದೂಷಣರು ಮುರಿದು ನಿಂತ ಮೇಲೆ ಸಾಮಾನ್ಯವಾದರಲ್ಲ, ಆ ಮಾನವರು ಉಳಿಯಲು ಸಾಧ್ಯವೇ ಇಲ್ಲ. ಆಮೇಲೆ ಅಣ್ಣ, ಆ ರಾಮನ ಒಂದೇ ಒಂದು ಬಾಣದಿಂದವ ನಮ್ಮ ಕರದೂಷಣಾದಿ ಸೈನ್ಯ ಎಲ್ಲ ಸೋಮವಾರಾಗೋಗ್ಬಿಡ್ತು ಕಣ್ಣ. ಏನು? ಆ ರಾಮನ ಒಂದೇ ಒಂದು ಬಾಣದಿಂದ ಕರದೂಷಣರ ಸಂಹಾರ ಅಸಂಭವ. ಸಾಮಾನ್ಯ ಮಾನವರ ಅಸ್ತ್ರದಿಂದ ಕರದೂಷಣರು ಹತರಾದುದು ಪರಮಾಶ್ಚರ್ಯ. ತಂಗಿ, ಅಣ್ಣ, ನೀನೇನು ನಿಶ್ಚಿಂತ ಇದ್ದರು. ಆ ರಾಮ ಲಕ್ಷ್ಮಣರ ವಿಚಾರ ನನಗಿರಲಿ. ಅಣ್ಣ, ಮರ್ತಿದ್ದ ಕಣ್ಣ, ಆ ರಾಮ ಲಕ್ಷ್ಮಣರ ಜೊತೆ ಈತೆ ಅವ್ರ ಕಣ್ಣ. ಎಲ್ಲಿ ಮತ್ತೊಮ್ಮೆ ಹೇಳು. ಬಹುರೂಪವತಿ ಕಣ್ಣ. ಸೀತೆ ಸೀತೆ, ಜನಕರ ಮಗಳು ಸೀತೆ. ಒಳ್ಳೆಯ ಕೆಲಸನೇ ಮಾಡಿರುವ ತಂಗಿ. ಬೇಷ್. 12 ವರ್ಷಗಳ ಹಿಂದೆ ಮಿಥಿಲೆಯ ಸ್ವಯಂವರದಲ್ಲಿ ಅಂಕುರಿಸಿದ ಆಸೆಯು ಈಗ ಫಲಿಸಿತು. ಎಲೆ ರಾಕ್ಷಸರೇ, ನಮ್ಮ ಮುದ್ದಿನ ತಂಗಿಯನ್ನು ಅರಮನೆಯ ಪಂಡಿತರಲ್ಲಿ ಕರೆದೊಯ್ದು ಉಪಚರಿಸುವಂತೆ ಆಜ್ಞಾಪಿಸಿ. ಅಣ್ಣ, ಎಂತ ಅಕಾರ್ಯ ಮಾಡುತ್ತಿರುವೆ. ರಾಮ ಲಕ್ಷ್ಮಣರು ಸೀತೆಯರು ದೇವತಾ ಸ್ವರೂಪರು, ದಾನವ ಕುಲದ ಅಂತಕರಾಗಿ ನಮ್ಮ ದಂಡ ಕಾರುಣ್ಯದಲ್ಲಿ ವಾಸ ಮಾಡುತ್ತಿರುವುದು ತೋರುತ್ತಿರುವುದು. ಅವರ ಮೇಲೆ ಕೈ ಮಾಡುವುದು ಉಚಿತವಲ್ಲವಣ್ಣ. ಮಿಥ್ಯವಾದಿ ವಿಭೀಷಣ, ನೀನು ಮಿಥ್ಯವಾದಿ. ಕೊಬ್ಬಿ ಮೆರೆಯುವ ನರಕೀಟಗಳ ಶಿರ ಹಾರಿದಾಗಲೇ ನನ್ನ ಹೃದಯಕ್ಕೆ ಶಾಂತಿ. ಇನ್ನು ನನ್ನ ಮುಂದಿನ ಕ್ರಾಂತಿ ಸೀತಾಪಹರಣ. ಅದನ್ನು ಪೂರ್ತಿ ಮಾಡಿಯೇ ಬಿಡುತ್ತೇನೆ. ಅಣ್ಣ, ನಾನು ಹೆಚ್ಚಿಗೆ ಹೇಳಲಾರೆ. ಹಾಲು ಯಾವುದು ಹಲಾಯಲ ಯಾವುದು ಎಂಬ ನಿರ್ಧಾರ ತನ್ನ ಚಿತ್ತಕ್ಕೆ ಬಂದರೆ ಅಷ್ಟೇ ಸಾಕು. ಸಾಕು ಮಾಡು ಭೀಷಣ. ಮಾವ ಮಾರೀಚ, ಮಾನವ ಕುರಿಗಳಿಂದ ಲಂಕೆಗೆ ಆಗಿದೆ
ಆರಿಸಲಾಗದ ಅಪಮಾನ. ಅದರಿಂದ ಈಗ ನನಗಾಗಬೇಕಾಗಿದೆ ಮೊದಲು ಸಮಾಧಾನ. ಅದನ್ನು ನೀನು ನಡೆಸಿಕೊಡಬಲ್ಲೆಯ ಮಾವ? ಏನಾಗಬೇಕು ಹೇಳು ಸಾರ್ವಭೌಮ. ಆ ರಾಮನ ಪತ್ನಿ ಸೀತಾಪಹರಣ ಅದನ್ನು ನೀನು ನಡೆಸಿಕೊಡಬಲ್ಲೆಯ ಮಾವ? ಬೇಡ ರಾವಣ, ಸೀತಾಪಹರಣದಿಂದ ಲಂಕೆಗೆ ಕೇಡಾಗುವುದು ಖಂಡಿತ. ನಿನ್ನ ಚಿತ್ತ ಭಿತ್ತಿಯ ನಿರ್ಮಲ ಮನೋಧಾರೆಯ ಮೇಲೆ ನಿಲ್ಲಿಸು ವಿಮೋಚನೆ ಎಂಬ ಚಿತ್ತ. ಆಗ ತಾನಾಗಿಯೇ ತಿಳಿಯುವುದು ನೈಜ ಚಿತ್ರ. ಏಯ್ ಉನ್ಮತ ಸನ್ಯಾಸಿ, ಈ ರಾವಣನ ಸಮಕ್ಷಮದಲ್ಲಿ ಸಮಸ್ವರದಿಂದ ಉತ್ತರ ಕೊಡುವಷ್ಟು ಸಾಹಸವೇ ನಿನಗೆ? ಇದು ಸಾಹಸವಲ್ಲ ಲಂಕೇಶ್ವರ. ಸೀತಾಪಹರಣದಿಂದ ಲಂಕೆಗೆ ಕೇಡಾಗುವುದು ಖಂಡಿತ. ಮುಚ್ಚುಬಾಯಿ ಮದಾಂಧ, ನನ್ನ ಬಳಿಯಲ್ಲೇ ಅಡಗಿದೆ ಮಿಡಿನಗರ. ಎಂದಾದರೂ ಒಂದು ದಿವಸ ಸಿಡಿದೆದ್ದು ಎಡಬಿಚ್ಚಿ ಎದುರಾಗುವುದೆಂಬುದನ್ನು ತಿಳಿದಿದ್ದರೆ ಏಯ್ ಅಂದೇ ಅದನ್ನು ವಸಿ ಬಿಡುತ್ತೇನು. ಮತಿ ಇಲ್ಲದ ಕಾಗೆಯನ್ನು ಕೋಗಿಲೆಯಂತೆ ಸಾಕಿದಾಯ್ತು. ಮಾವ, ನೀನು ಭಿಕ್ಷವಾದಿ, ಆದರೆ ನಿನ್ನ ವಿದ್ಯಾಭಿಮಾನಗಳನ್ನು ನಾನು ಗೌರವಿಸುತ್ತೇನೆ. ಆದರೆ ನೀನು ಆಶ್ರಿತ, ನಾನು ಆಶ್ರಯದಾತ. ನಾನು ರಾಜ, ನೀನು ಪ್ರಜೆ. ನನ್ನನ್ನವನ್ನೇ ಉಂಡು ಜೀವಿಸುವ ಸಾಮಾನ್ಯ ಪ್ರಾಣಿ ನೀನು. ಈ ಕಾರ್ಯದಲ್ಲಿ ನೀನು ನನಗೆ ಸಹಾಯ ಮಾಡಲೇಬೇಕು. ಇಲ್ಲವಾದರೆ ನಿನಗುಳಿದಿರುವುದು ಶಾಶ್ವತ ಮರಣ, ಇಲ್ಲ ಶಾಶ್ವತ ಸುಖ. ಏಳು ಇವೆರಡರಲ್ಲಿ ಯಾವುದು ಬೇಕು? ಈ ಪಾಪಿಸ್ತನಿಗೆ ಬುದ್ಧಿ ಹೇಳುವುದು ಹಾವಿಗೆ ಹಾಲರದಂತೆ ಸರಿ. ಮಾವ, ನಿನ್ನ ಆಲೋಚನೆಯು ಬಹಳ ಸಮಂಜಸವಾಗಿದೆ. ಪ್ರಾಸ್ತ, ಇಂದಿಗೆ ಈ ಸಭೆಯು ಮುಕ್ತಾಯವಾಗಲಿ. ಜಾನಕಿ, ಪುತ್ರ, ನೋಡೆ ಈ ವನದಂದವ ಜಾನಕಿ, ನೋಡೆ ಈ ವನದಂದವ ಜಾನಕಿ, ನೋಡೆ ನಲಿದಾಡೆ ಈ ಸಬಗ ಬೀರುತಿಯ ಸವಿಯ ಬೆಡಗನಿವ, ನೋಡೆ ಈ ವನದಂದವ ಜಾನಕಿ. ಪುತ್ರ, ಅಲ್ಲಿ ನೋಡಿದ್ದೀರಾ? ಜಾನಕಿ, ಪುತ್ರ, ನೋಡೆ ಈ ವನದಂದವ ಜಾನಕಿ, ನೋಡೆ ಈ ವನದಂದವ ಜಾನಕಿ, ನೋಡೆ ನಲಿದಾಡೆ ಈ ಸಬಗ ಬೀರುತಿಯ ಸವಿಯ ಬೆಡಗನಿವ, ನೋಡೆ ಈ ವನದಂದವ ಜಾನಕಿ. ಪರಿಮಳವ ಬೀರುವ ಈ ತರತರದ ಪುಷ್ಪವ, ಪರಿಮಳವ ಬೀರುವ ಈ ತರತರದ ಪುಷ್ಪವ, ಮರುಗ ಮಲ್ಲಿಗೆ ಜಾಜಿ, ಮರುಗ ಮಲ್ಲಿಗೆ ಜಾಜಿ ಸುರಳಿ ಸೇವಂತಿಗೆ, ಮರುಗ ಮಲ್ಲಿಗೆ ಜಾಜಿ ಸುರಳಿ ಸೇವಂತಿಗೆ, ಹರುಷಾದಿ ಮೆರೆಯು ಹರುಷಾದಿ ಮೆರೆಯುವ ಪರಿಪರಿಯ ಸೊಬಗನಿವ, ಹರುಷಾದಿ ಮೆರೆಯುವ ಪರಿಪರಿಯ ಸೊಬಗನಿವ, ನೋಡೆ ಈ ವನದಂದವ ಜಾನಕಿ, ನೋಡೆ ಈ ವನದಂದವ ಜಾನಕಿ, ನೋಡೆ ನಲಿದಾಡೆ ಈ ಸೊಬಗ ಬೀರುತಿಯ ಸವಿಯ ಬೆಡಗನಿವ, ನೋಡೆ ಈ ವನದಂದವ ವನದಂದವ ವನದಂದವ
ಕೀರ ಕೋಕಿಲ ಲಾಪಗಳ ಮಧುವ ಬೀರುತಿಹ ದುಂಬಿಗಳ ಕೀರ ಕೋಕಿಲ ಲಾಪಗಳ ಮಧುವ ಬೀರುತಿಹ ದುಂಬಿಗಳ ಸಾರಿ ಓಡುತಿಹ ಹರಿಣಗಳ ಸಾರಿ ಓಡುತಿಹ ಹರಿಣಗಳ ಚೀರಿ ಬೀರುತಿಹ ಕರಿಮೃದಂಗಳ ಸಾರಿ ಓಡುತಿಹ ಹರಿಣಗಳ ಚೀರೆ ಬೀರುತಿಹ ಕರಿಮೃದಂಗಳ ಗಿರಿಯೊಳ್ ಮೋದದಿ ಹರಿಯುತ್ತಿರುವ ಗಿರಿಯೊಳ್ ಮೋದದಿ ಹರಿಯುತ್ತಿರುವ ಪರಿ ಪರಿಯಾಗಿ ಸೊಬಗ ನಿವನ ನೋಡೆ ಇವನದಂದವ ಜಾನಕಿ ನೋಡೆ ಇವನದಂದವ ವನದಂದವ ವನದಂದವ ಜಾನಕಿ ಆರಿಪುತ್ರ, ಈ ವನ ಪ್ರದೇಶವು ಎಷ್ಟೊಂದು ರಮಣೀಯವಾಗಿರುವುದು ನೋಡು. ಅಹುದಲ್ಲವೇ ಸ್ವಾಮಿ? ಕೋಗಿಲೆಗಳ ಗಾನದಿಂದ ಎಷ್ಟೊಂದು ಮನೋಹರವಾಗಿ ಶೋಭಿಸುತ್ತಿರುವುದು. ಪ್ರಾಣೇಶ್ವರ, ಜಾನಕಿ ಆ ಮೃಗವನ್ನು ನೋಡಿದಿರಾ? ಆಹಾ, ನೋಡಿದ್ದೇನೆ ಆಲಿಸು ನೀಲಾಬ್ಜನೆ ನಯನ ವನವಿರಾಜಮಾನನೆ. ಆಲಿಸು ನೀಲಾಬ್ಜನೆ ನಯನ ವನವಿರಾಜಮಾನನೆ. ಆಲಿಸು ಕಾಂತನೆ ಮೃಗವಿದ ನೀ ತಂದುಕೊಂಡರೆ ಕಾಂತನೆ ಮೃಗವಿ ನೀ ತಂದುಕೊಂಡರೆ ಸಂತೋಷದಲ್ಲಿರುವೆ ವನವಿರಾಜಮಾನನೆ. ಆರಿಪುತ್ರ, ನೋಡಿದ್ರಾ ಮೃಗವನ್ನು? ಸಂತೋಷದಿಂದಿರುವೆ ವನವಿರಾಜಮಾನನೆ. ಆಲಿಸು ನಯನ ವನವಿರಾಜಮಾನನೆ. ಆಲಿಸು. ಪ್ರಾಣೇಶ್ವರ, ನೋಡಿದ್ರಾ? ಕಂಡದ ಬಯಸುವ ಚಂಡಿಯ ನನದೆ. ಆರಿಪುತ್ರ, ಕಂಡದ ಬಯಸುವ ಚಂಡಿಯ ನನದೆ. ಆರಿಪುತ್ರ, ನೋಡಿದಿರಾ? ಕಂಡದ ಬಯಸುವ ಚಂಡಿಯ ನನದೆ ತಂದುಕೊಡಿ ಮೃಗವ ವನವಿರಾಜಮಾನನೆ. ಆರಿಪುತ್ರ, ಅಲ್ಲಿ ನೋಡಿದ್ರಾ? ತಂದುಕೊಡಿ ಮೃಗವ ವನವಿರಾಜಮಾನನೆ. ಆಲಿಸು ಆಬ್ಜನೆ ನಯನ ವನವಿರಾಜಮಾನನೆ. ಆಲಿಸು ಆಲಿಸು ಆಲಿಸು. ಪ್ರಾಣೇಶ್ವರ, ಜಾನಕಿ ಆ ಮೃಗವನ್ನು ನೋಡಿದಿರಾ? ಎಷ್ಟೊಂದು ಮನೋಹರವಾಗಿರುವುದು. ನೋಡಿದೆನು ಜಾನಕಿ, ಬಹಳ ಮುದ್ದಾಗಿದೆ. ಪ್ರಾಣೇಶ್ವರ, ಸೀತಾ ಆ ಮೃಗವನ್ನು ಹಿಡಿದುಕೊಟ್ಟರೆ ಅದರ ಸಂಗಡ ಆಟವಾಡುತ್ತಾ ನನ್ನ ಬೇಸರವನ್ನು ಕಳೆಯುವೆನು. ಸೀತಾ, ನಿಂತಲ್ಲಿ ನಿಲ್ಲದೆ ಮಿಂಚಿನಂತೆ ಕಂಡು ಕಾಣದಂತೆ ಮಾಯವಾಗುವ ಆ ಮೃಗವನ್ನು ಹಿಡಿಯುವುದು ಬಹು ಕಷ್ಟಕರವಾಗುವುದು ಜಾನಕಿ. ಪ್ರಾಣೇಶ್ವರ, ಪ್ರಯತ್ನಿಸಿ ಸ್ವಾಮಿ. ಒಂದು ವೇಳೆ ಆ ಮೃಗವು ಸಿಗದೆ ಹೋದರೆ ಅದನ್ನು ಕೊಂದು ಅದರ ಚರ್ಮವನ್ನಾದರೂ ತಂದುಕೊಡಿ ಸ್ವಾಮಿ. ನಮ್ಮ ದರ್ಭಾಸನದ ಮೇಲೆ ಹಾಸಲು ಬಹಳ ಸುಂದರವಾಗಿರುವುದು. ಜಾನಕಿ
ಜಾನಕಿ ಸ್ವಾಮಿ ಮಾಯಾ ಮೃಗವನೆನಿದ ನೋಡಿ ಬಯಸುವೆ ಏಕೆ ಈದ ಮೃಗವನೆನಿದ ನೋಡಿ ಬಯಸುವೆ ಏಕೆ ಈದ ಮಮತೆ ಇಂಪೇಳುವೆ ಕೇಳೆಯಿದ ಆಹಾ ಆರೆ ಪುತ್ರ ಮಮತೆ ಇಂಪೇಳುವೆ ಕೇಳೆಯಿದ ಮಾಯಾ ಮೃಗವನೆನಿದ ಜಾನಕಿ ಆರೆ ಪುತ್ರ दानव माये प्रेम जाये आरे पुत्र दानव माये प्रेम जाये दानव माये प्रेम जाये ಪ್ರಾಣೇಶ್ವರ दानव माये प्रेम जाये निजवनु अरुहुवे ममतय बिडुनी ಆರೆ ಪುತ್ರ ನಿಜವನು ಅರುಹುವೆ ಮಮತೆಯ ಬಿಡುನಿ ಮಾಯಾ ಮೃಗವನೆನಿದ ಆರೆ ನೋಡಿ ಬಯಸುವೆ ಏಕೆ ಈದ ಮಮತೆ ಇಂಪೇಳುವೆ ಕೇಳೆಯಿದ ಆರೆ ಮಮತೆ ಇಂಪೇಳುವೆ ಕೇಳೆಯಿದ ಮಾಯಾ ಮೃಗವನೆನಿದ ನೆನೆದ ನೆನೆದ दानव माये प्रेम जाये दानव माये प्रेम जाये दानव माये प्रेम जाये दानव माये प्रेम जाये निजवनु अरुहुवे ममತೆಯ ಬಿಡುನಿ ನಿಜವನು ಅರುಹುವೆ ಮಮತೆಯ ಬಿಡುನಿ ಮಾಯಾ ಮೃಗವನೆನಿದ ನೋಡಿ ಬಯಸುವೆ ಏಕೆ ಈದ ಮಮತೆ ಇಂಪೇಳುವೆ ಕೇಳೆಯಿದ ಆರೆ ಪುತ್ರ ಮಮತೆ ಇಂಪೇಳುವೆ ಕೇಳೆಯಿದ ಮಾಯಾ ಮೃಗವನೆನಿದ ನೆನೆದ ನೆನೆದ ನಿಂತಲ್ಲಿ ನಿಲ್ಲದೆ ಮಿಂಚಿನಂತೆ ಕಂಡು ಕಾಣದಂತೆ ಮಾಯವಾಗುವ ಆ ಮೃಗವನ್ನು ಹಿಡಿಯುವುದು ಕಷ್ಟಕರವಾಗುವುದು ಜಾನಕಿ ಪ್ರಾಣೇಶ್ವರ ತಂದುಕೊಡಲು ಇಷ್ಟವಿಲ್ಲದಿದ್ದ ಪಕ್ಷದಲ್ಲಿ ಇಂತಹ ಸಂದೇಹಗಳು ಉಂಟಾಗುವುದು ಸಹಜವೇ ತಾನೆ ಜಾನಕಿ ಈ ಅರಣ್ಯವು ರಾಕ್ಷಸರ ಮಯವಾದುದರಿಂದ ಇದು ರಾಕ್ಷಸರ ಮಾಯಾಮೃಗವೋ ಎಂಬ ಸಂದೇಹ ಉಂಟಾಗಿರುವುದು ಜಾನಕಿ ನಾವು ಇದರ ತಂಟೆಗೆ ಹೋಗಬಾರದು ಜಾನಕಿ ಪ್ರಾಣೇಶ್ವರ ತಂದುಕೊಡಲು ಇಷ್ಟವಿಲ್ಲದಿದ್ದರೆ ಹೋಗಲಿ ಬಿಡಿ ಜಾನಕಿ ಕೋಪಿಸಬೇಡ ಆ ಚಂದ್ರನ ಬಳಿಯಲ್ಲಿರುವ ಕುರಂಗವನ್ನಾದರೂ ತಂದುಕೊಡುವೆನು ಈ ಮಾಯಾಮೃಗನು ಮಾತ್ರ ಬಯಸಬೇಡ ಜಾನಕಿ ಓಹೋ ಸಮೀಪದಲ್ಲಿರುವ ಈ ಮೃಗವನ್ನೇ ಹಿಡಿದುಕೊಡಲಾಗದ ನೀವು ಇನ್ನು ಚಂದ್ರಲೋಕದಲ್ಲಿರುವ ಹೇಮಸಾರನ್ನು ಹಿಡಿದುಕೊಡಬಲ್ಲಿರಾ ಕೂಡದ ಸ್ವಾಮಿ ನನಗೆ ಈ ಮೃಗವನ್ನೇ ಹಿಡಿದುಕೊಡಿ ಬೇಡ ಜಾನಕಿ ಹಠ ಹಿಡಿಯಬೇಡ ಈ ಅರಣ್ಯವು ರಾಕ್ಷಸಮಯವಾದುದರಿಂದ ನಾವು ಅದರ ತಂಟೆಗೆ ಹೋಗಬಾರದು ಜಾನಕಿ
ಲಕ್ಷ್ಮಣ, ಆ ಸುವರ್ಣ ಮೃಗವನ್ನು ನೋಡಿದೆಯಾ? ನೋಡಿದನು ಅಣ್ಣ. ಮೃಗವೇನೋ ಬಹಳ ಸುಂದರವಾಗಿದೆ, ಆದರೆ ಅದು ನಿಜವಾದ ಅರಣ್ಯ ಮೃಗವೆಂದು ನಂಬಲಾರೆ. ಒಂದು ವೇಳೆ ರಾಕ್ಷಸರ ಮಾಯೆಯೇ ಆಗಿರಬೇಕು. ಆ ಒಂದು ವೇಳೆ ರಾಕ್ಷಸರ ಮಾಯೆ ಆಗಿದ್ದರೆ ಅದನ್ನು ಬಲಿಕ್ಕೆ ಬರುವೆನು. ಲಕ್ಷ್ಮಣ ಅಣ್ಣ, ನಾನೀಗಲೇ ಹೋಗಿ ಆ ಮಾಯಾ ಮೃಗವನ್ನು ಹಿಡಿದು ತರುತ್ತೇನೆ. ನಾನು ಬರುವ ತನಕ ಜಾನಕಿಗೆ ಕಾವಲಾಗಿರು. ತಮ್ಮ ಆಜ್ಞೆಯಂತೆ ಆಗಲಿ ಅಣ್ಣ. ಸೀತಾ, ನಿನ್ನಿಷ್ಟದಂತೆ ನಾನೀಗಲೇ ಹೋಗಿ ಆ ಮಾಯಾ ಮೃಗವನ್ನು ಹಿಡಿದು ತರುತ್ತೇನೆ. ಪ್ರಾಣೇಶ್ವರ, ಬೇಗನೆ ಬಂದು ಬಿಡಿ. ಆಗಲಿ ಜಾನಕಿ. ಎಲ್ಲಿಗೆ ಹೋಗುವೆ ಕೊಲ್ಲ ಮೃಗವೇ, ನಿಲ್ಲು ನಿಲ್ಲಲೆ ನಿನ್ನ ಕೊಲ್ಲುವೆ ನೀಗ. ಎಲ್ಲಿಗೆ ಹೋಗುವೆ ಕೊಲ್ಲ ಮೃಗವೇ, ನಿಲ್ಲು ನಿಲ್ಲಲೆ ನಿನ್ನ ಕೊಲ್ಲುವೆ ನೀಗ. ಓಡುತ್ತ ಕಾಡನು ಪಕ್ಕರು ಬಿಡೆನ, ಓಡುತ್ತ ಕಾಡನು ಪಕ್ಕರು ಬಿಡೆನ. ಓಡುತ್ತ ಕಾಡನು ಪಕ್ಕರು ಬಿಡೆನ, ಕಂಡ್ರಿಸಿ ಚರ್ಮವ ಒಂದು ಪೋಪೆನು. ಕಂಡ್ರಿಸಿ ಚರ್ಮವ ಒಂದು ಪೋಪೆನು, ನಿಲ್ಲು ನಿಲ್ಲಲೆ ನಿನ್ನ ಕೊಲ್ಲುವೆ ನೀಗ. ಎಲ್ಲ ಮಾಯಾಮೃಗವೇ, ಓಡಿ ಹೋಗುತ್ತಲಿರುವೆಯಾ? ಇರಲಿ, ಇದನ್ನು ಕೊಂದು ಇದರ ಚರ್ಮವನ್ನೇ ತೆಗೆದುಕೊಂಡು ಹೋಗಿ ಜಾನಕಿ ಕೊಡುವೆನು. ಎಲ್ಲ ಮಾಯಾಮೃಗವೇ, ಇದೋ ಅನುಭವಿಸು. ಲಕ್ಷ್ಮಣ, ಲಕ್ಷ್ಮಣ, ಕೇಳಿದೆಯಾ? ಕೇಳಿದೆಯಾ ನಿನ್ನಣ್ಣನ ಆರ್ತಧ್ವನಿಯನ್ನು? ಹೋಗು, ಬೇಗ ಹೋಗಿ ನಿನ್ನಣ್ಣನಿಗೆ ಸಹಾಯವನ್ನು ಮಾಡು. ಅಮ್ಮ, ಇದೆಲ್ಲವೂ ವಂಚಕರಾದ ರಾಕ್ಷಸರ ತಂತ್ರವೇ ಇರಬೇಕು. ಅದ್ಭುತ ಬಲಶಾಲಿಯಾದ ರಾಮಚಂದ್ರನಿಗೆ ವಿಪತ್ತೆಂದರೇನಮ್ಮ? ನೀವು ಧೈರ್ಯದಿಂದಿರಿ. ಇಲ್ಲ ಇಲ್ಲ ಲಕ್ಷ್ಮಣ, ಇದು ಇಲ್ಲ ಲಕ್ಷ್ಮಣ, ಇದು ನನ್ನ ಸ್ವಾಮಿಯ ಧ್ವನಿಯ ಹೊರತು ಅನ್ಯತಾ ಅಲ್ಲ. ಹೋಗು, ಬೇಗ ಹೋಗಿ ನಿನ್ನಣ್ಣನ ಕುಶಲವನ್ನು ನೋಡು. ಹತ್ತಿಗೆ ವೀರ ಕ್ಷತ್ರಿಯನು ವಿಪತ್ತಿಗೆ ಸಿಕ್ಕಿದಾಗ ಆರ್ತನಾಗಿ ಎಂದಿಗೂ ಕೂಗಿಕೊಳ್ಳುವುದಿಲ್ಲ. ಇದರಲ್ಲೇನೋ ಮೋಸವಿದೆ. ನೀವು ಸ್ವಲ್ಪ ಕಾಲ ನೆಮ್ಮದಿಯಿಂದಿರಿ. ಇದೇನು ಲಕ್ಷ್ಮಣ, ನೀನು ಹೋಗಲಾರೆಯಾ? ನೀನು ಹೋಗಲಾರೆಯಾ? ಕಡೆಗೂ ದಾಯಾದಿ ಮಾತ್ಸರ್ಯವೇನೆಂಬುದನ್ನು ಸಾಧಿಸಿಯೇ ಬಿಟ್ಟೆಯಲ್ಲ. ನನಗೀಗ ಅರ್ಥವಾಯಿತು. ನೀನು ಇಂತಹ ಸಮಯವನ್ನೇ ಕಾದಿದ್ದೆ ಎಂದು ನಾನು ಭಾವಿಸಿರಲಿಲ್ಲ. ನನ್ನ ಸ್ವಾಮಿಯು ಕೇಡಿಗಾಹುತಿಯಾದರೆ ನಿನ್ನತ್ತಿಗೆಯು ಸುಲಭವಾಗಿ ನಿನಗೆ ದೊರಕಳೆಂಬ ದುರಾಲೋಚನೆಯಿಂದ ಇಲ್ಲಿ ಏರುವೆಯಾ? ರಾಮಚಂದ್ರ, ಹಾ ರಾಮಚಂದ್ರ, ಕರ್ಣಯುಗವಂ ಕಲಿಯುತ್ತಲಿರ್ಕೋ. ಹಾ ರಾಮಚಂದ್ರ, ಪುರುಷೋಕ್ತಿಯಂ ಕೇಳಿ, ಪುರುಷೋಕ್ತಿಯಂ ಕೇಳಿ, ಅದನಪ್ಪಗಿಲ್ಲವ ಕಟ ಕಠಿಣ ಮಾದಲಿತೋ. ಹಾ ರಾಮಚಂದ್ರ, ಎಂತಹ ಕಠೋರ ನುಡಿಗಳು! ಮಾತೆಯ ಮನದೊಂದು ಇಂತಹ ಅಭಿಪ್ರಾಯ ಹೊರಬಿದ್ದ ಮೇಲೆ
ಅಣ್ಣನ ಆಜ್ಞೆಯನ್ನು ಹೇಗೆ ತಾನೇ ಪಾಲಿಸಲು ಸಾಧ್ಯ? ಅಣ್ಣನ ಆಜ್ಞೆಯನ್ನು ಮೀರಿದರೂ ಚಿಂತೆ ಇಲ್ಲ. ಈಗಲೇ ಅಣ್ಣನನ್ನು ನೋಡಲು ಹೋಗುತ್ತೇನೆ. ಅಮ್ಮ, ನಿಮ್ಮ ಅಭಿಪ್ರಾಯದಂತೆ ನಾನಂತಹ ಪಾಪಿಯಲ್ಲ, ಕ್ಷಮಿಸು. ನಿಮ್ಮ ಆಜ್ಞೆಯಂತೆ ಈಗಲೇ ಅಣ್ಣನ ಕುಶಲವನ್ನು ತಿಳಿದು ಬರುತ್ತೇನೆ. ತಾಯಿ, ಇಲ್ಲಿ ಸಪ್ತ ಋಷಿಗಳ ಆಜ್ಞೆಯನ್ನು ಚಿತ್ರಿಸಿ ಹೋಗುವೆನು. ನಾವು ಬರುವವರೆಗೂ ಇವುಗಳನ್ನು ದಾಟಿ ಹೊರಗೆ ಬರಬೇಡಿರಿ. ಎಲೈ ವನದೇವತೆಗಳಿರ, ಮಾತೆಯೋರ್ವಳನ್ನೇ ಬಿಟ್ಟು ಹೋಗುತ್ತಿರುವೆನು. ನಾವು ಬರುವವರೆಗೂ ಕಾಪಾಡುವ ಭಾರ ನಿಮ್ಮದಾಗಿರಲಿ. ಹೋಗುವನ ವನ ದೇವತೆಗಳಿರ, ಹೋಗುವನ ವನ ದೇವತೆಗಳಿರ, ಆನದ ಜನರನ್ನು ಕಾಪಾಡುವಿರ. ಆನದ ಜನರನ್ನು ಕಾಪಾಡುವಿರ. ಹೋಗುವನ ವನ ದೇವತೆಗಳಿರ. ಭೂದೇವಿಯ ನಿನ್ನ ಮಗಳಿರುತಿಗಳಿಲ್ಲಿ, ಭೂದೇವಿಯ ನಿನ್ನ ಮಗಳಿರುತಿಗಳಿಲ್ಲಿ, ಕರುಣದಿ ಪಾಲಿಬುದು ವೈದೇಹಿಯನು. ಕರುಣದಿ ಪಾಲಿಬುದು ವೈದೇಹಿಯನು. ಹೋಗುವನ ವನ ದೇವತೆಗಳಿರ.